ನಮಸ್ತೆ ರೈತ ಬಾಂಧವರಿಗೆ. ಇವತ್ತು ನಾವು ವುಡ್ ಚೀಪರ್ ಅನ್ನೋ ಪ್ರಾಡಕ್ಟ್ನ ಡೆಮೋ ಕೊಡ್ತಾ ಇದ್ದೀವಿ. ಇದರಿಂದ ಏನೇನು ಯೂಸ್ ಆಗುತ್ತೆ, ಈ ಪ್ರಾಡಕ್ಟಿಂದ ರೈತರಿಗೆ ಏನು ಉಪಯೋಗ ಆಗುತ್ತೆ ಹಾಗೂ ಇದನ್ನು ಹೆಂಗೆ ಉಪಯೋಗಿಸೋದು, ಇದ್ರ ಬಗ್ಗೆ ಇವತ್ತು ನಾವು ಡೆಮೋ ಕೂಡ ಮಾಡ್ತಿದ್ದೀವಿ. ಬನ್ನಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಬಂದು ವುಡ್ ಚೀಪರ್ ಅಂತ S306 ಅಂತ ಮಾಡಲು. ಇದು ನಿಮಗೆ 12 HP ಇಂಜಿನ್ ಕೆಪಾಸಿಟಿ, ಪೆಟ್ರೋಲಿಂದ ಆಪ್ರೇಟೆಡ್ ಆಗುತ್ತೆ. ಮೊದಲೆಲ್ಲ ಇದೇನಾಗಿತ್ತು, ಟ್ರ್ಯಾಕ್ಟರ್ ಮೌಂಟೆಡ್ ಬರೋದು, ನಿಮಗೆ ಟ್ರ್ಯಾಕ್ಟ್ರಲ್ಲಿ ಮೋಟ್ರ್ ಹಾಕೊಂಡು ಯೂಸ್ ಮಾಡೋರು. ಬಟ್ ಇವಾಗ ರೈತರಿಗೆ ಈಸಿ ಆಗಲಿ ಅಂದ್ಬಿಟ್ಟು ನಿಮಗೆ ಪೆಟ್ರೋಲ್ ಆಪ್ರೇಟೆಡಲ್ಲಿ ತಯಾರು ಮಾಡಿದ್ದೀವಿ. ಪೆಟ್ರೋಲ್ ಟ್ಯಾಂಕ್ ಬಂದು 4 ಲೀಟ್ರ್ ಕೆಪಾಸಿಟಿ. ನಿಮಗೆ ಪರ್ ಲೀಟರ್ಗೆ 1 ಲೀಟರ್ಗೆ 1 ಅವರ್ ಅಥವಾ 3/4 ಅವರ್ ಆದರೂ ಮೈಲೇಜ್ ಕೊಡುತ್ತೆ. ನಿಮಗೆ ಎತ್ಕೊಂಡು ಹೋಗೋದು ತುಂಬ ಕಷ್ಟ ಆಗುತ್ತೆ ಅನ್ನೋದಾದರೆ ಇದಕ್ಕೆ ವೀಲ್ ಬರುತ್ತೆ. ಮತ್ತು ಇದು ಪೋರ್ಟೇಬಲ್ ಇಂಜಿನು, ನಾವು ಈಸಿಯಾಗಿ ಒಬ್ಬರೇ ಕ್ಯಾರಿ ಮಾಡ್ಬೋದು. ಹೆಂಗೆ ಅಂದರೆ ಹೊಲದಲ್ಲಿ ಒಬ್ಬರೇ ಯೂಸ್ ಮಾಡ್ಕೊಂಡು ಎಲ್ಲಿ ಕಾಯಿ ಮೊಟ್ಟೆಗಳು ಬಿದ್ದಿರುತ್ತೆ ಅಲ್ಲಿ ನಾವು ಎಳ್ಕೊಂಡೋಗಿ ಪುಷ್ ಮಾಡಿ ನಿಲ್ಲಿಸ್ಬೋದು. ಆ ಥರ ಪೋರ್ಟೇಬಲ್ ಟೈಪಲ್ಲಿ ಯೂಸ್ ಆಗುತ್ತೆ. ಈಗ ವುಡ್ ಚೀಪರು ಅಸೆಂಬಲ್ ಮಾಡೋದು ಹೇಗೆ ಅಂತ ನೀವು ನೋಡ್ಕೊಂಡಿದ್ದೀರಾ. ಈಗ ಇದನ್ನು ಸರ್ವಿಸ್ ಮೇಂಟೆನೆನ್ಸು ಹೇಗೆ ಅಂತ ಹೇಳ್ತೀನಿ. ಇದು ಬಂದು ನಿಮಗೆ ಇಂಜಿನ್ ಆಯಿಲು ಸೇಮ್ 2040 ಇಂಜಿನ್ ಆಯಿಲ್ ಹಾಕಬೇಕಾಗುತ್ತೆ ಇದಕ್ಕೆ. ಸೊ ನೋಡಿ, ನಿಮಗೆ ಬಲಭಾಗದಲ್ಲಿ ಇಂಜಿನ್ ಆಯಿಲ್ ಇಲ್ಲಿ ಬರುತ್ತೆ. ಇಂಜಿನ್ ಆಯಿಲ್ ನಿಮಗೆ 1 ಲೀಟ್ರ್ ಇಂಜಿನ್ ಆಯಿಲ್ ಇಡಿಸುತ್ತೆ ಇದಕ್ಕೆ. ಸೊ ಇವಾಗ ಈ ಮಿಷಿನ್ ನಿಮಗೆ ಹೇಗೆ ವರ್ಕ್ ಆಗುತ್ತೆ ಅಂತ ಸ್ಟಾರ್ಟ್ ಮಾಡಿ ತೋರಿಸ್ತೀವಿ. ಹಾಗೆ ಇದಕ್ಕೆ ಗರಿ ಮೊಟ್ಟೆಗಳು, ಕಾಯಿ ಮೊಟ್ಟೆ ಆಗಲಿ ಹೇಗೆ ಪುಡಿ ಆಗುತ್ತೆ ಅಂತ ಬನ್ನಿ ಈಗ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ, ನೋಡೋಣ. ಈಗ ನೋಡಿದ್ರಲ್ಲ ನೀವು, ಹೆಂಗೆ ಗರಿ ಮೊಟ್ಟೆ ಆಗಲಿ, ಕಾಯಿ ಮೊಟ್ಟೆ ಆಗಲಿ, ಹಸಿದಾಗಲಿ ಒಣಗಿದಾಗಲಿ ಹೇಗೆ ಯೂಸ್ ಮಾಡಿದ್ವಿ ಅಂತ. ಇದೆಲ್ಲ ನಿಮಗೆ ಪುಡಿ ಆಗಿರೋದು ಇಲ್ಲಿ ಕಾಣಿಸ್ತಾ ಇದ್ದೀರಾ ನೋಡಿ. ನಿಮಗೆ ತುಂಬ ಗೊಬ್ಬರ ಮಾಡ್ಕೊಳ್ಳೋದಕ್ಕೆ, ಮೇವಿಗೆ ಎಲ್ಲ ಎಷ್ಟು ಚಿಕ್ಕದಾಗಿ ನಿಮಗೆ ಒಂದೊಂದು ಅಲ್ಲಿ ನಿಮಗೆ ನೋಡಿ ಎಷ್ಟು ತುಂಬ ಪುಡಿ ಆಗಿದೆ. ಇದು ನಿಮಗೆ ಗೊಬ್ಬರ ಮಾಡ್ಕೊಳ್ಳೋದಕ್ಕಾಗಲಿ ಅಥವಾ ಹಸುಗೆ ಮೇವು ಹಾಕೋದಕ್ಕಾಗಲಿ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಪುಡಿ ಆಗಿದೆ ಅಂತ. ತುಂಬ ಚಿಕ್ಕದಾಗಿ ಪುಡಿ ಆಗುತ್ತೆ. ನಿಮಗೆ ತೆಂಗಿನ ಗರಿ ಬುಡ ಬಂದು ಮೊದಲು ಕಟ್ಟಾಗ್ತಾ ಇರಲಿಲ್ಲ. ಸೊ ಈಗ ನಮ್ಮ ಈ ವುಡ್ ಚೀಪರ್ ಮಿಷಿನಲ್ಲಿ ತೆಂಗಿನ ಗರಿ ಬುಡ ಸಮೇತ ನಿಮಗೆ ಹೊಡಿತದೆ. ನೋಡಿದ್ರಲ್ಲ, ಇದು ನಮ್ಮ ವುಡ್ ಚೀಪರು. ಇದು ಅಷ್ಟು ಪ್ರಕೃತಿ ಆಗ್ರೋ ಇಂಪ್ಯಾಕ್ಟ್ಸ್ ಅಂತ ಇದ್ರ ಮಾಡಲ್ ನೇಮು. ನಮ್ಮಲ್ಲಿ ನಿಮಗೆ 306 ಮಾಡಲು ಹಾಗೂ 305 ಅಂತ 2 ಮಾಡಲಿದೆ. ಒಂದು 7 HP, ಒಂದು 12 HP ಗಾಡಿ. ಸೊ ಇದನ್ನು ನೀವು ಎಲ್ಲಿ ಬೇಕಾದರೂ ಆರ್ಡ್ರ್ ಮಾಡಿ ತರಿಸ್ಕೋಬೋದು. ನಮ್ಮದು ಪ್ರಕೃತಿ ಆಗ್ರೋ ಇಂಪ್ಯಾಕ್ಟ್ಸ್ ಅಂತ ನಾಗರಬಾವಿ, ಬ್ಯಾಂಗ್ಳೂರು 2nd ಸ್ಟೇಜಲ್ಲಿದೆ. ನೀವು ಯಾವಾಗ ಬೇಕಾದರೂ ಆರ್ಡ್ರ್ ಮಾಡಿದ್ರು ಆಲ್ ಓವರ್ ಕರ್ನಾಟಕ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ನಮ್ಮ ನಂಬರ್ ನಿಮಗೆ ಮೆನ್ಷನ್ ಮಾಡಿ ಹೇಳ್ತೀನಿ. ನೀವು ಎನಿ ಟೈಮ್ ಕಾಲ್ ಮಾಡಿ ಸರ್ವಿಸ್ ಕೊಡ್ತೀವಿ.